ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ವೆಲ್ಕಮ್ ಟು ಲ್ಯಾಪ್ಟಾಪ್ ಶಾಪಿ ಚಾನಲ್ಗೆ ಸ್ವಾಗತ. ಓಕೆ, ಇವತ್ತು ನಾವು ತೋರಿಸ್ತಾ ಇರೋದು HP ಇಂಕ್ ಟ್ಯಾಂಕ್ ಪ್ರಿಂಟರ್ದು ಡೆಮೋ ಪ್ರಿಂಟ್ ಯಾವ ಥರ ತೆಗಿಬೇಕಂತ ಹೇಳ್ಬಿಟ್ಟು. ಸ್ಟಾರ್ಟಿಂಗಲ್ಲಿ 2 ಪ್ರಿಂಟ್ ನಮಗೆ ಬೇಕಾಗುತ್ತೆ. ಡೆಮೋ ಪ್ರಿಂಟಲ್ಲಿ ಒಂದು ಕಲರ್ ಇರೋ ಬಟನ್ ಏನಿರುತ್ತೆ ಅದು ಪ್ರೆಸ್ ಮಾಡಿದರೆ ಕಲರ್ದೊಂದು ಪ್ರಿಂಟ್ ಬರುತ್ತೆ. ಕಲರ್ ಅಂದರೆ ಯಾವ ಥರ ಯಾವ್ದ್ಯಾವ್ದು ಕಲರು ಕರೆಕ್ಟಾಗಿದೆಯಾ, ಇಲ್ಲ ಏನಾದರೂ ಚೇಂಜಸ್ ಮಾಡಬೇಕಾ, ಅಥವಾ ಹೆಡ್ ಕರೆಕ್ಟಾಗಿ ಪ್ರಿಂಟ್ ಮಾಡ್ತಾ ಇದೆಯಾ, ಅದೆಲ್ಲ ಡೀಟೇಲ್ಸ್ ಬರುತ್ತೆ. ಪ್ರಿಂಟ್ ಕ್ವಾಲಿಟಿ ಅಂತ ಹೇಳ್ಬಿಟ್ಟು, ಪ್ರಿಂಟ್ ಕ್ವಾಲಿಟಿಯಲ್ಲಿ ಏನಿರುತ್ತೆ, ನಿಮ್ಮ 4 ಕಲರ್ ಇರುತ್ತಲ್ಲ, 4 ಕಲರ್ದು ಒಂದೊಂದಾಗಿ ಬರುತ್ತೆ. ಓಕೆನಾ? ಫಸ್ಟಿಗೆ ಈ ಥರ ಬರುತ್ತೆ. ಈ ಥರ ಬಂದಮೇಲೆ ನೀವು ನೋಡ್ಕೋಬೋದು ಮೇಲ್ಗಡೆ ಕಲರ್ ನಾರ್ಮಲ್ಲು ಪ್ಲಸ್ ಇದು ಚೇಂಜಸ್ಸು, ಕೆಳಗಡೆ ಗ್ರೀನು. ಈ ಥರ ಬಂದರೆ ಇದು ಓಕೆ ಇದೆ ಅಂತ ಹೇಳ್ಬಿಟ್ಟು. ಓಕೆನಾ? ಇದಾದಮೇಲೆ ಇನ್ನೊಂದು ಪ್ರಿಂಟ್ ತೆಗಿತೇವೆ ನಾವು. ಅದರಲ್ಲಿ ಏನಿದೆ ಅಂದರೆ ಪ್ರಿಂಟರ್ ಕ್ವಾಲಿಟಿ ಪ್ಲಸ್ ಎಷ್ಟು ಪ್ರಿಂಟ್ ಆಗಿದ್ದಾವೆ ಅದನ್ನೆಲ್ಲ ಟೆಸ್ಟ್ ಪ್ರಿಂಟು. ಇದರಲ್ಲಿ ಕ್ಯಾನ್ಸಲ್ ಅಂತ ಬಟನ್ ಇರುತ್ತಲ್ಲ, ಕ್ರಾಸ್ ಮಾರ್ಕ್ ಇರೋ ಬಟನ್ನ, ಅದನ್ನು ಪ್ರೆಸ್ ಮಾಡಿ ಇಟ್ಕೋಬೇಕು ಒಂದು 3 ಸೆಕೆಂಡ್ಸು. ಅದಾದಮೇಲೆ ಪೇಪರ್ ಒಳಗಡೆ ತೊಗೊಳುತ್ತೆ. ಅದಾದಮೇಲೆ ಪ್ರಿಂಟ್ ಬರುತ್ತೆ. ಪ್ರಿಂಟ್ ಬಂದಮೇಲೆ ಆ ಪ್ರಿಂಟ್ನ ಒಂದು ಫೋಟೋಸ್ ಕಳಿಸಿದರೆ ನಮಗೆ ಅದು ಏನಾದರೂ ಎರರ್ ಇದ್ದರೆ ಅದರಲ್ಲಿ ತೋರಿಸುತ್ತೆ. ಪ್ಲಸ್ ನಿಮ್ದು ಏನು ಪ್ರಿಂಟರ್ ಸೆಟಪ್ ಇರುತ್ತಲ್ಲ ಅದನ್ನೂ ತೋರಿಸುತ್ತೆ. ಇದರಲ್ಲಿ ಸೀರಿಯಲ್ ನಂಬರ್ ಇಟ್ಕೊಂಡು ಎಷ್ಟು ಕ್ವಾಂಟಿಟಿ ಪ್ರಿಂಟ್ ಆಗಿದೆ ಈ ಕಾರ್ಟ್ರೇಜಲ್ಲಿ, ಈ ಪ್ರಿಂಟರ್ ತೊಗೊಂಡಾಗಿನಿಂದ ಎಷ್ಟಾಗಿದೆ, ಪ್ಲಸ್ ಇವಾಗ ಎಷ್ಟಾಗಿದೆ, ಆಮೇಲೆ ಹೆಡ್ ರಿಪ್ಲೇಸ್ ಆದಮೇಲೆ ಎಷ್ಟು ಕ್ವಾಂಟಿಟಿ ಪ್ರಿಂಟ್ ಆಗಿದೆ ಅದರ ಡೀಟೇಲ್ಸ್ ಇರುತ್ತೆ. ಓಕೆನಾ? ಥ್ಯಾಂಕ್ ಯು ಫ್ರೆಂಡ್ಸ್. ಈ ಥರ ವೀಡಿಯೋಸ್ ತುಂಬ ಬರ್ತಾ ಇರುತ್ತೆ. ಓಕೆ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. ಲ್ಯಾಪ್ಟಾಪ್ ಶಾಪಿ ಅಂತ ಹೇಳ್ಬಿಟ್ಟು ಕನ್ನಡ ಚಾನಲ್ ಇದು. ಓಕೆ, ಥ್ಯಾಂಕ್ ಯು ಫಾರ್ ವಾಚಿಂಗ್.